ಆಗಿದೆ. ಈಗ ಬಾಕ್ಸಿಂಗ್ನ ಮಾಡೋಣ ವಾಪಸ್. ಸೋಲ್ಡ್ರಿಂಗ್ ಮಿಷನ್ ಮಾತ್ರ ಒಳ್ಳೇದಿರುವುದಿಲ್ಲ. ಬಿಟ್ಟು ಮಾತ್ರ ಯಾವುದೇ ಕಾರಣಕ್ಕೂ ತೆಗಿಯಕ್ಕೆ ಹೋಗಬೇಡಿ. ಅದರ ಸೋಲ್ಡ್ರಿಂಗ್ ಮಿಷನ್ ಅಷ್ಟು ಒಂದು ಇದು ಏನಂದರೆ ಅದು ಅಷ್ಟೊಂದು ಇದಿರಲ್ಲ, ಗಟ್ಟಿರಲ್ಲ. ಕಮ್ಮೆಲ್ಲ ಅವ್ರು ಹಾಕಿರಲ್ಲ ಅಷ್ಟೊಂದು, ಸ್ವಲ್ಪ ನಾರ್ಮಲ್ ಆಗಿ ಕೊಟ್ಟಿರ್ತಾರೆ. ನಾವು ಸಿಂಗಲ್ದೇ ಕಲಿದೆ ಬೆಸ್ಟು ಸೋಲ್ಡ್ರಿಂಗ್ ಮಿಷನ್. ನಂದು ಮಾತ್ರ ಅದು ಹೋಗಿದೆ, ಇದೆಲ್ಲ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, ಒಳ್ಳೆಯದು ಬಿಟ್ಟು ಕೊಟ್ಟಿರ್ತಾರೆ. ಅದು ಮಾತ್ರ ಹಾಕಿದ್ರೆ ಸಾಕು, ಮತ್ತೆ ಅದನ್ನು ತಿಕ್ಕಕ್ಕೆ ಹೋಗ್ಬಾರ್ದು, ಹಾಕಕ್ಕೆ ಹೋಗ್ಬಾರ್ದು, ಅದು ಹೋಗ್ಬಿಡುತ್ತೆ. ನಂದು ಹಾಕಿ ಮಾಡಿ ಹೋಗಿದೆ. ಇದಕ್ಕೆ ಕಟ್ಟಿಂಗ್ ಲೇಯರ್, ಸ್ಕಿನ್ ಔಟ್ ಕಟ್ಟಿಂಗ್ ಲೇಯರಲ್ಲಿ ಇದೊಂದು ಸ್ಕ್ರೂ ಕೊಟ್ಟಿರ್ತಾರೆ, ಅದು ಏನಂತ ಗೊತ್ತಾಗಲ್ಲ. ಇದು ಎಷ್ಟೊಂದು ಸ್ಕ್ರೂ ಕೊಟ್ಟಿರ್ತಾರೆ. ಇದು ಏನಿಲ್ಲ ಸೋಲ್ಡ್ರಿಂಗ್ ಗಮ್, ಐಸ್ ಇಟ್ಕೊಳ್ಳೋ ಚಿಮಟಿ. ಇದು ಸೋಲ್ಡ್ರಿಂಗ್ ಸ್ಟ್ಯಾಂಡ್. ಇದನ್ನು ಸ್ಕ್ರೂನಲ್ಲಿ ಸಿಕ್ಕಿಸಿ ಹಾಕುವುದು. ಇದು ಬರುತ್ತೆ ಮಾಡಿ. What you know about rolling down in the deep? When your brain goes numb, you can call that